ಘಟನೆಗಳು ಇಂದಿನ ಮುಖ್ಯಾಂಶಗಳು ಕಸಾಪ ವತಿಯಿಂದ ಚುಟುಕು ಸಾಮ್ರಾಟ ಡಾಕ್ಟರ್ ದುಂಡಿರಾಜ್ ಅವರೊಂದಿಗೆ ಸಾಹಿತ್ಯ ಸಂವಾದ 27 ರಿಂದ ಐಎಂಎ 89ನೇ ರಾಜ್ಯ ಸಮ್ಮೇಳನ ಡಾಕ್ಟರ್ ಗುದಿಗೆ ಯೋಗ ವೇದಾಂತ ಸೇವಾ ಸಮಿತಿಯಿಂದ ನಡೆದ ಸಾಮೂಹಿಕ ಶ್ರಾದ್ದ ಕಾರ್ಯಕ್ರಮ ನವರಾತ್ರಿ ಉತ್ಸವ ದಸರಾ ದರ್ಬಾರ್ ಕಾರ್ಯಕ್ರಮ ಮಹೇಶ್ ಕುಂಬಾರ್ ಹಾಗೂ ಸರ್ಕಾರಿ ಕಚೇರಿಗಳಿಗೆ ಭೇಟಿ ಎಡಿಎಲ್ಆರ್ ಗೆ ತರಾಟೆಗೆ ತೆಗೆದುಕೊಂಡ ಶಾಸಕ ಚೌಹಾಣ್ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ವತಿಯಿಂದ ಇಂದು ಚುಟುಕು ಸಾಮ್ರಾಟ ಶ್ರೀ ಎಚ್ ದುಂಡಿರಾಜ್ ಅವರೊಂದಿಗೆ ಸಾಹಿತ್ಯ ಸಂವಾದ ಮತ್ತು ಶ್ರೀ ಶಿವಕುಮಾರ್ ಕಟ್ಟೆಯವರ ಧ್ವನಿ ಮುದ್ರಿತ ಭಾವಗೀತೆಗಳ ಥಂಬ್ನೇಲ್ ಭಿತ್ತಿಪತ್ರ ಕಾರ್ಯಕ್ರಮ ನಡೆಯಿತು ಈ ಸಂದರ್ಭದಲ್ಲಿ ಖ್ಯಾತ ಚುಟುಕು ಸಾಹಿತಿ ಶ್ರೀ ಎಚ್ ದುಂಡಿರಾವ್ ಅವರು ಉದ್ಘಾಟನೆ ಮಾಡುವ ಮೂಲಕ ಭಿತ್ತಿಪತ್ರ ಬಿಡುಗಡೆ ಮಾಡಲಾಯಿತು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಸೈಬರ್ ಅಪರಾಧಿಗಳ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ ನಾವು 5 ಜನ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ ಬೀದರ್ಗೆ ಬಂದಿದ್ದ ಸಂದರ್ಭದಲ್ಲಿ ನನ್ನ ಗೆಳೆಯರಾದ ಸುರೇಶ್ ಚಂದ್ರ ಶೆಟ್ಟಿ ಅವರು ನನಗೆ ಸಂಪರ್ಕಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸಾಹಿತ್ಯ ಸಂವಾದ ಕಾರ್ಯಕ್ರಮಕ್ಕೆ ಬರಬೇಕೆಂದು ಹೇಳಿದರು ನನಗೂ ಕೂಡ ಬೀದರ್ಗೆ ಬಂದು ಬಹಳ ಖುಷಿ ತಂದಿದೆ ನಾವು ನಿರೀಕ್ಷಿಸಿದ ರೀತಿಯಲ್ಲಿ ಬಹಳ ಸಂತೋಷದಿಂದ ಕಾರ್ಯಕ್ರಮ ನಡೆಯಿತು ಎಂದು ತಿಳಿಸಿದರು ಇದೇ ವೇಳೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳಿ ಅವರಿಗೆ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಸಾಹಿತಿಗಳಾದ ನರಸಿಂಹಮೂರ್ತಿ ಗುಂಡೂರಾವ್ ಸೈಬರ್ ಸೆಕ್ಯೂರಿಟಿ ವನಜಾಕ್ಷಿ ಮಾತನಾಡಿದರು ಕಾರ್ಯಕ್ರಮದಲ್ಲಿ ಸುರೇಶ್ ಚಂದ್ರ ಶೆಟ್ಟಿ ಶಿವಕುಮಾರ್ ಕಟ್ಟೆ ಸಂಜೀವ್ ಕುಮಾರ್ ಅತಿವಾಳೆ ಭಾರತಿ ವಸ್ತ್ರ ಮತ್ತಿತರರು ಇದ್ದರು ಪ್ರಶ್ನೆ ಕೇಳೋ ಧೈರ್ಯ ಬಂದಿದೆ ನಿಮಗೆ ಇತ್ತೀಚೆಗೆ ಅದು ಹೇಗಾಗಿದೆ ಒಂದು ರೀತಿಯಲ್ಲಿ ನೋಡಿದರೆ ನಮ್ಮ ಸಮಾಜದಲ್ಲಿ ಈ ಹೆಣ್ಣು ಶೋಷಣೆಗೆ ಒಳಗಾಗಿದೆ ಸತತ ಶತಮಾನಗಳಿಂದ ಅವರಿಗೆ ಸ್ವರ ಬಂದದ್ದು ಇತ್ತೀಚೆಗೆ ನಮ್ಮ ಬಂದು ಅಲ್ಲಿವರೆಗೆ ಬರೀ ಅಕ್ಕ ಮಹಾದೇವಿ ಬಿಟ್ಟರೆ ಸತ್ಯವನ್ನು ಬಿಟ್ಟರೆ ಯಾರು ಬರೆಯೋದೇ ಇರಲಿಲ್ಲ ಈಗ ನವ್ಯದ ಕಾಲದಲ್ಲಿ ಒಬ್ಬ ಮಹಿಳೆಯೂ ಸಿಗಲಿಲ್ಲ ನಮ್ಮ ಲಂಕೇಶ್ ಅವರು ನೇತಾರೇಜ್ ಮಾಡಬೇಕು ಹುಡುಗರೇ ಹುಡುಗಿಯ ಹೆಸರಲ್ಲಿ ಪದ್ಯ ಬರ್ತಿತ್ತು ಆ ಕಾಲದಲ್ಲಿ ಆನಂತರ ಈ ಬಂಡಾಯದ ಚಳವಳಿ ನಂತರ ಮಹಿಳೆಯರಿಗೆ ಸ್ವರ ಬಂದರೆ ನೀವು ಇಂಥ ಪ್ರಶ್ನೆ ಕೇಳುವ ಬೇರೆ ಮಾಡ್ತೀರಿ ಆದರೆ ಏನಾಗಿದೆ ಅಂತಂದರೆ ಈಗ ಹಾಸ್ಯವನ್ನು ಬರೀತಾ ಇರೋವರೆಗೆ ಹೆಚ್ಚಿನವರು ಪುರುಷರು ಇರೋದ್ರಲ್ಲಿ ನೋಡಿ ಕಥೆ ಕಾದಂಬರಿಗಳನ್ನು ಕಣ್ಣೀರಿನ ಕಾದಂಬರಿಗಳನ್ನು ಮಹಿಳೆಯರು ಸಾಕಷ್ಟು ಬರೀತಾರೆ ಆದರೆ ಯಾಕೇನು ಹಾಸ್ಯ ಲೇಖಕ ಯಾರಿದ್ದಾರೆ ಹೆಸರು ಹೇಳಿ ಯಾರು ಯಾರಿದ್ದಾರೆ ಕನ್ನಡದ ಎಷ್ಟು ಜನ ಇದ್ದಾರೆ ಹೇಳಿ ಟಿ ಸಿ ನಂದಮ್ಮ ಬಹಳ ಬರೆದು ಅವರು ತೀರ್ಕೊಂಡು ಆ ನಂತರ ಮತ್ತೆ ಎಷ್ಟು ಹೆಸರು ಸಿಗುತ್ತೆ ನಿಮಗೆ ಎಲ್ಲ ಭುವನೇಶ್ವರ ಹೆಗಡೆ ಒಬ್ಬರು ಅಲ್ವಾ ನಿಮ್ಗೆ ಈ ಭಾಗದಲ್ಲಿ ಎಷ್ಟು ಜನ ಮನೆ ಥರ ಗೊತ್ತಿಲ್ಲ ಶಶಿಕಲ ವಸ್ತ್ರದ ಹಾಸ್ಯ ಬರೆದಿದ್ದಾನೆ ಅವರು ಹಾಸ್ಯ ಕವಿ ಅಲ್ಲ ಹಾಸ್ಯ ಲೇಖಕನ ಎಲ್ಲ ಇಲ್ಲೇ ಕವಿಗಳಂತೂ ಹಾಸ್ಯ ಕವಿಗಳಂತೂ ಇಲ್ಲವೇ ಇಲ್ಲ ಆಮೇಲೆ ನೋಡಿ ನೀವು ಮಹಿಳೆಯರು ಬರೆದ್ರೆ ತಮಾಷೆ ಹುಡುಗರ ಮೇಲೆ ಮಾಡ್ತಾರೆ ಈಗ ಒಂದು ವಿಜ್ಞಾನದ ತತ್ವ ಲೈಕ್ ಪೋಲ್ಸ್ ಏನಾದರೂ ಅಲ್ವಾ ಸತಾತೀಯ ಇವತ್ತು ವಿಕರ್ಷಣೆ ವಿಜಯಂತಿಯ ಧ್ರುವಗಳು ಆಕರ್ಷಣೆ ಹಾಗಾಗಿ ನಮ್ಗೆ ಯಾರಾದರೂ ನೀವು ಮಹಿಳೆಯ ಬಗ್ಗೆ ಯಾಕೆ ಬರೀತೀವಿ ಕೇಳಿದ್ರೆ ನಾನು ಪುರುಷ ಅದಕ್ಕೆ ಬರೀತೀನಿ ಇನ್ಯಾರು ಕೇಳ್ತಾರೆ ದೂರದಿಂದ ಕದಿಯುವಂತ ಸೈಬರ್ ಕಳ್ಳ ಚಾಣ ಟಕ್ಕರ ಟಕ್ಕರ ಅಂದ್ರೆ ಇದು ಪೀಪಲ್ ಬ್ಯಾಂಕುಗಳ ಹೆಸರಿನಲ್ಲಿ ಮೆಸೇಜ್ ಕಳಿಸುವ ಫೋನ್ ಮಾಡುವ ಗಾಳ ಹಾಕುವ ಬ್ಯಾಂಕುಗಳ ಹೆಸರಿನಲ್ಲಿ ಮೆಸೇಜ್ ಕಳಿಸುವ ಫೋನ್ ಮಾಡುವ ಗಾಳ ಹಾಕುವ ಉಚಿತ ಕೊಡುಗೆ ಲಾಟರಿಯ ಬಲೆಯ ಬೀಸುವ ಮೇಲ್ ಕಳಿಸುವ ಆಸೆ ತೋರುವ ಹಿಂದೆ ಮುಂದೆ ನೋಡದೇನೆ ಲಿಂಕು ಒತ್ತಬೇಡಿ ಓಟಿಪಿ ಪಾಸ್ವರ್ಡ್ ಹಂಚಿಕೊಳ್ಳಬೇಡಿ ಭದ್ರತೆಗೆ ಗಮನ ನೀಡಿ ಬೇಡ ಉದಾಸೀನ ಜೋಪಾನ ಜೋಪಾನ ನಿಮ್ಮ ಮೊಬೈಲ್ ಆಡೆ ಅಯ್ಯಕ್ಕೆ ಹೋಗ್ತಾರೆ ಸಜ್ಜನರು ಕರೆಕ್ಟ್ ಅಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಸಜ್ಜನರು ನರಕಕ್ಕೆ ಹೋಗ್ತಾರೆ ದುರ್ಜನರು ಎರಡೂ ಲೋಕಕ್ಕೊಬ್ಬರೆ ಏಜೆಂಟ್ ನಮ್ಮ ಆಸ್ಪತ್ರೆ ಸರ್ಜನ್ರು ಎಷ್ಟು ಚೆನ್ನಾಗಿದೆಯಲ್ಲ ಅದು ಹಾಗೆ
ಅವಳು ಚಂಪಾ ಅನ್ನೋದೊಂದು ಹೆಸರು ಅಲ್ಲಿ ಬಂತು. ಚಂಪಾ ಅವ್ರದ್ದೊಂದು ಕವನ ಇದೆ, ಸೀತೆಯನ್ನ ರಾವಣ ಕದ್ಕೊಂಡು ಹೋಗುವ ದೃಶ್ಯದ ಬಗ್ಗೆ ಎರಡೇ ಎರಡು ಸಾಲು ಪುಟ್ಟ ಕವನ ಬರೀತಾರೆ. ಅದೇನು ಪವರ್ಫುಲ್ ಆಗಿದೆ ಅಂದ್ರೆ, ಭಾಷೆಯನ್ನ ಒಂದು ಹೊಸ ಅರ್ಥವನ್ನಿಟ್ಟು ಅಥವಾ ಅರ್ಥವನ್ನು ಉಳಿಸ್ಕೊಂಡು ಹೊಸ ರೀತಿಯಲ್ಲಿ. ಹೋಗೋ ಮುಂಚೆ ಲಕ್ಷ್ಮಣ ಗೆರಿ ಹೊಡೆದ, ಗೆರಿ ಅಂದ್ರೆ ಲಕ್ಷ್ಮಣ ರೇಖೆ. ಹೋಗೋ ಮುಂಚೆ ಲಕ್ಷ್ಮಣ ಗೆರಿ ಹೊಡೆದ, ಆಮ್ಯಾಲ್ ಬಂದ್ರೆ ಅವನ ಲೈ ಹೊಡೆದ ಅಂತ. ನೋಡಿ, ಗೆರಿ ಮತ್ತು ಲೈ ಎರಡು ಒಂದೇ ಇದ್ರು ಬಳಸಿರ್ತಕ್ಕಂಥ ಶ್ಲೇಷಾರ್ಥ ಇದೆಯಲ್ಲ, ಆ ವಿಶೇಷಾರ್ಥ ಇದೆಯಲ್ಲ, ಅಲ್ಲಿ ನಿಮಗೆ ನಗೆ ಅಂತಕ್ಕಂಥದ್ದು ಸಿಗುತ್ತೆ. ಇದೇ ಸೈಬರ್ ಜಾಗೃತಿ, ನೀವೆಲ್ಲರೂ ಕೂಡ ಮೊಬೈಲ್ನ ಪ್ರತಿದಿನ ಇಂಟರ್ನೆಟ್ ಮೊಬೈಲ್ ಇಂಥವುಗಳನ್ನ ಬಳಸ್ತಾನೆ ಇರ್ತೀರಾ. ಅದರಲ್ಲಿ ಮೊಬೈಲ್ಗಳಲ್ಲಿ ಹಣ ಕಳ್ಕೊಳ್ಳೋದಕ್ಕೂ ಮುಂಚೆ ನಾವು ಹೈಜೀನ್ ಪ್ರಾಕ್ಟೀಸಸ್ನ ಅಳವಡಿಸ್ಕೊಂಡ್ರೆ ನಾವು ಯಾವ ರೀತಿಯಾಗಿ ಹೈಜೀನ್ ಪ್ರಾಕ್ಟೀಸಸ್ ಆಸ್ ಎ ಪೇರೆಂಟ್ ಆಗಿರ್ಬೋದು, ಆಸ್ ಎ ಯೂಸರ್ ಆಗಿ ನಾವು ಹೈಜೀನ್ ಪ್ರಾಕ್ಟೀಸಸ್ನ ಬಳಸ್ಕೊಂಡ್ರೆ ನಾವು ಯಾವ ರೀತಿ ಸೇಫ್ ಆಗಿರ್ಬೋದು, ಸೇಫ್ ಇಂಟರ್ನೆಟ್ ಯೂಸೇಜ್ ಯಾವ ರೀತಿ ಮಾಡ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಈ ನಮ್ಮೆಲ್ಲ ಹಾಸ್ಯ ಕಲಾವಿದರುಗಳನ್ನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕರ್ಕೊಂಡೋಗಿ ಜನರನ್ನ ಮುಟ್ಟುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಅಪ್ಡೇಟ್ ಆಗಿರಬೇಕು. ಪ್ರತಿದಿನ ಸೈಬರ್ ಯಾವ ರೀತಿ ಪ್ರತಿದಿನ ದಿನ ಚೇಂಜ್ ಆಗ್ತಾ ಇರುತ್ತೆ, ಯಾವ ರೀತಿ ಫ್ರಾಡ್ಸ್ಗಳಾಗ್ತಿರುತ್ತೆ ಅನ್ನೋದನ್ನ ತಿಳ್ಕೊಂಡಿರ್ಬೇಕು ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರಲ್ಲಿ CYSVCK ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಒಂದು ಹ್ಯಾಂಡಲ್ ಸಿಗುತ್ತೆ, ಅದನ್ನು ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಅದರಿಂದ ದಯವಿಟ್ಟು ಯಾರು ಕೂಡ ಸೈಬರ್ ಫ್ರಾಡ್ಸ್ಗೆ ಒಳಗಾಗಬೇಡಿ. ಆಸ್ ಎ ಪೇರೆಂಟ್ ಆಗಿ ನಿಮ್ಮ ಮಕ್ಕಳನ್ನು ಕೂಡ ಯಾವ ರೀತಿ ಕಾಪಾಡ್ಕೋಬಹುದು ಅನ್ನೋಂಥ ಟಿಪ್ಸ್ಗಳು ಕೂಡ ಇರುತ್ತೆ. ಹೀಗಾಗಿ ನಮ್ಮ ಬೀದರ್ನಲ್ಲಿ ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಕಾರ್ಯಕ್ರಮ ನಡೀತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಸೈಸೆಕ್ ಕರ್ನಾಟಕ ಆಶ್ರಯದಲ್ಲಿ ನಡೀತಾ ಇರುವ ಕಾರ್ಯಕ್ರಮಕ್ಕೆ ನಾವು 5 ಜನರ ತಂಡ ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನಾವು ಬೆಂಗಳೂರಿಗೆ ಬೀದರ್ಗೆ ಬರ್ತಾ ಇರುವ ಸುದ್ದಿಯನ್ನು ತಿಳಿದು ಬೀದರ್ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ನನ್ನ ಗೆಳೆಯರಾದ ಸುರೇಶ್ ಚಂದ್ರಶೆಟ್ಟಿಯವರು ನನ್ನನ್ನು ಸಂಪರ್ಕಿಸಿ ಆ ಕಾರ್ಯಕ್ರಮಕ್ಕಿಂತ ಮೊದಲು ನಿಮ್ಮೊಂದಿಗೆ ಒಂದು ಸಾಹಿತ್ಯ ಸಂವಾದವನ್ನು ನಡೆಸಲು ಈ ಜಿಲ್ಲೆಯ ಈ ಊರಿನ ಸಾಹಿತಿಗಳು ಆಸಕ್ತರಾಗಿದ್ದಾರೆ, ತಪ್ಪ ಬಿಡುವು ಮಾಡಿಕೊಳ್ತೀರಾ ಅಂತ ಕೇಳಿದಾಗ ಬಹಳ ಸಂತೋಷ ಆಯಿತು. ನಿಮ್ಮ ಸಾಹಿತ್ಯ ಆಸಕ್ತಿಯನ್ನು ನೋಡಿ ಈ ಒಂದು ರಜಾದಿನ ಮಹಾಲಯ ಅಮಾವಾಸ್ಯೆ ಯಾರಿಗೂ ಬಿಡುವಿಲ್ಲದ ದಿನ ಅಂಥದ್ರಲ್ಲಿ ಕೂಡ ಇಲ್ಲಿ ಸಾಹಿತ್ಯಾಸಕ್ತಿ ದೊಡ್ಡ ಸಂಖ್ಯೆಯಲ್ಲಿ ಬಂದು ಒಂದು ಅತ್ಯುತ್ತಮ ಸಾಹಿತ್ಯ ಸಂವಾದವನ್ನು ನಡೆಸಿಕೊಟ್ಟಿದ್ದೀನಿ. ಜೊತೆಗೆ ನಮ್ಮ ಕಟ್ಟಿಯವರು ಕಾರ್ಯದರ್ಶಿಯವರು ಅವರ ಒಂದು ಧ್ವನಿ ಸುರುಳಿಯ ಥಂಬ್ನೇಲ್ ಬಿಡುಗಡೆ ಕೂಡ ಇವತ್ತು ಇಲ್ಲಿ ನಡೆಯಿತು. ನಮ್ಮ ಜೊತೆಗೆ ನನ್ನ ಜೊತೆಗೆ ಬಂದ ಸಾಹಿತಿಗಳಾದ ನರಸಿಂಹಮೂರ್ತಿಯವರು, YV ಗುಂಡೂರಾವ್ ಅವರು, ಸೈಬರ್ ಸೆಕ್ಯೂರಿಟಿ ವನಿಲಾಕ್ಷರು ಕೂಡ ಸೇರಿಕೊಂಡು ನಾವು ನಿರೀಕ್ಷಿಸಿದ ರೀತಿಯಲ್ಲಿ ಬಹಳ ಸೊಗಸಾದ ಕಾರ್ಯಕ್ರಮ ಇಲ್ಲಿ ನಡೆಯಿತು. ನನಗೆ ಬಹಳ ಸಂತೋಷ ಕೊಟ್ಟ ಕಾರ್ಯಕ್ರಮ. ಬೀದರ್ ಜಿಲ್ಲೆ ಒಂದು ಗಡಿಭಾಗದ ಪ್ರದೇಶ ಆದರೂ ಇಲ್ಲಿರುವ ಸಾಹಿತ್ಯ ಆಸಕ್ತಿಯನ್ನು ನೋಡಿ ಬಹಳ ಸಂತೋಷವಾಗಿದೆ. ನಿಮ್ಮ ಸಾಹಿತ್ಯಾಸಕ್ತಿ ಭಾಗದಿಂದ ಒಳ್ಳೆಯ ಸಾಹಿತ್ಯಗಳು ಕರ್ನಾಟಕಕ್ಕೆ ಬರಲಿ ಅಂತ ಹಾರೈಸ್ತಾ ಈ ಒಂದು ಸಂದರ್ಭವನ್ನು ಕಲೆ ಸಾಹಿತ್ಯ ಹಾಗೂ ಕಲೆ ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸಂವರ್ಧನೆ ಒಪ್ಪಿಕೊಂಡಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಸಾಹಿತಿಗಳೊಂದಿಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭಾಳ ವಿಶೇಷವಾಗಿ ಇವತ್ತು ನಮ್ಮ ಬೀದರ್ಗೆ ಆಗಮಿಸಿರುವಂಥ ಈ ನಾಡಿನ ಹೆಸರಾಂತ ಸಾಹಿತಿಗಳಲ್ಲಿ ಅದು ವಿಶೇಷವಾಗಿ ಚುಟುಕು ಸಾಹಿತಿಗಳಾಗಿರುವಂಥ ಎಚ್ ದುಂಡಿರಾ ಸರ್ ಅವರು ಇವತ್ತು ಅವರೊಂದಿಗೆ ನಮ್ಮ ಬೀದರ್ ಜಿಲ್ಲಾ ಸಾಹಿತಿಗಳಿಂದ ಸಂವಾದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಅವ್ರ ಜೊತೆಗೇ ನರಸಿಂಹಮೂರ್ತಿ ಸರ್ ಅವರು ಜೊತೆಗಿದ್ದರು, ಜೊತೆಗೇ YV ಗುಂಡೂರಾವ್ರವರು ಮತ್ತು ಮರಾಯಕ್ಷಿ ಮೇಡಮ್ ಅವರು, ಇವರೆಲ್ಲರೂ ಈ ಸೈಬರ್ ಕಳ್ಳತನದ ಅದರ ಒಂದು ಅವೇರ್ನೆಸ್ಗಾಗಿ ಅದರ ಜಾಗೃತಿಗಾಗಿ ಬೀದರ್ಗೆ ಅವರು ಆಗಮಿಸಿದ್ರು. ಅವರನ್ನು ನಾವು ಮನವಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ನಮ್ಮ ಕವಿಗಳಿಗೂ ಅವರೊಂದಿಷ್ಟು ಪ್ರೇರಣೆ ಸ್ಫೂರ್ತಿಯಾಗಿ ಆ ಕವನ ಬರಲಿ ಅದು ಆಗಲಿ ಅನ್ನೋ ಉದ್ದೇಶದಿಂದ ಅವರಲ್ಲಿ ಕರೆಸಲಾಗಿತ್ತು. ಅವರು ಇದುವರೆಗೆ ನಮ್ಮ ಸಮಾರಂಭದಲ್ಲಿ ಭಾಗವಹಿಸಿ ಭಾಳ ಉತ್ತಮವಾಗಿ ಅನೇಕ ಸಲಹೆಗಳನ್ನು ಅವರು ನೀಡಿದ್ದಾರೆ ಮತ್ತು ಅನೇಕ ನಮ್ಮ ಜಿಲ್ಲೆಯ ಸಾಹಿತಿಗಳು ಕಲಾವಿದರು ಭಾಗವಹಿಸಿದ್ದರು. ಈಗ ಒಟ್ಟಾರೆಯಾಗಿ ಇದೊಂದು ಯಶಸ್ವಿ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ನಾನು 4 ನಮ್ಮ ಹಿರಿಯ ಸಾಹಿತಿಗಳಿಗೆ ಅಭಿನಂದನೆ ಮತ್ತು ಜೊತೆಗೆ ಈ ಸಮಾರಂಭದಲ್ಲಿ ಭಾಗವಹಿಸಿದ ನಮ್ಮ ಜಿಲ್ಲೆಯ ಎಲ್ಲ ಕವಿಗಳಿಗೂ ಅನಂತ ವಂದನೆಗಳು ಸಲ್ಲಿಸ್ತೇನೆ. ಧನ್ಯವಾದಗಳು. ನಾನು ಕಲ್ಯಾಣ ಕರ್ನಾಟಕದ ಮುಕುಟ ಪ್ರಾಯವಾದ ಬೀದರ್ನಲ್ಲಿ ಪ್ರಥಮ ಬಾರಿಗೆ IMA 89ನೇ ರಾಜ್ಯ ಸಮ್ಮೇಳನವನ್ನು October 27-29 3 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ ಎಂದು ಸಮ್ಮೇಳನದ ಸಂಘಟನಾ ಅಧ್ಯಕ್ಷ ಡಾಕ್ಟರ್ ಚಂದ್ರಕಾಂತ್ ಗುದುಗೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದರ್ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಕ್ಯಾಂಪಸ್ನಲ್ಲಿ
ನಡೆಯಲಿರುವ ಸಮ್ಮೇಳನದ ಉದ್ಘಾಟನಾ ಸಮಾರಂಭದಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ರಾಜ್ಯದ ಪರಿಸರ ಜೀವಶಾಸ್ತ್ರ ಅರಣ್ಯ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಭಾಗವಹಿಸಲಿದ್ದಾರೆ ಎಂದು ಗುದುಗೆ ತಿಳಿಸಿದರು. ಮೂರು ದಿನಗಳ ಕಾಲ ನಡೆಯಲಿರುವ ಈ ಸಮ್ಮೇಳನದಲ್ಲಿ ವಿವಿಧ ಕಾರ್ಯಾಗಾರಗಳು, ವಿಚಾರ ಸಂಕಿರಣಗಳು, ಪೇಪರ್ ಮತ್ತು ಪೋಸ್ಟರ್ ಪ್ರಸ್ತುತಿಗಳು ನಡೆಯಲಿವೆ. ದೇಶ ಮತ್ತು ವಿವಿಧ ರಾಜ್ಯಗಳ ವೈದ್ಯರು ಈ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದು ವೈಜ್ಞಾನಿಕ ಉಪನ್ಯಾಸಗಳನ್ನು ನೀಡಲಿದ್ದಾರೆ. ಅಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಗಳ ವೈದ್ಯರು, ಸರ್ಕಾರಿ ಮತ್ತು ಖಾಸಗಿ ವಲಯದ ವೈದ್ಯರು ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಸಮ್ಮೇಳನದಲ್ಲಿ ಪ್ರಬಂಧ ಮತ್ತು ಪೋಸ್ಟರ್ ಪ್ರಸ್ತುತಪಡಿಸಲು ವೇದಿಕೆ ಕಲ್ಪಿಸಲಾಗುತ್ತಿದೆ ಎಂದು ಅವರು ತಿಳಿಸಿದರು. ವೈದ್ಯಕೀಯ ಸಮ್ಮೇಳನದ ಗುರಿಗಳು ಮತ್ತು ಉದ್ದೇಶಗಳು: ಮುಂದುವರಿದ ವೈದ್ಯಕೀಯ ಶಿಕ್ಷಣವನ್ನು ನೀಡುವುದು ಮತ್ತು ಒಟ್ಟುಗೂಡಿದ ಪ್ರತಿನಿಧಿಗಳಿಗೆ ಇತ್ತೀಚಿನ ವೈದ್ಯಕೀಯ ಜ್ಞಾನವನ್ನು ಪ್ರಸಾರ ಮಾಡುವುದು ಸಮ್ಮೇಳನದ ಉದ್ದೇಶವಾಗಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಮ್ಮೇಳನದ ಸಂಘಟನಾ ಅಧ್ಯಕ್ಷ ಡಾಕ್ಟರ್ ವಿಜಯಶ್ರೀ ಎಸ್ ಬಸೆಟ್ಟಿ, ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಪನ್ಶೆಟ್ಟಿ, ಉಪಾಧ್ಯಕ್ಷರಾದ ಡಾಕ್ಟರ್ ಆರ್ ಜಾಧವ್, ಡಾಕ್ಟರ್ ವಿ ಎಸ್ ಮಠಪತಿ, ಡಾಕ್ಟರ್ ಶಶಿಕಾಂತ್ ಹಾರ್ಕೂಡ್, ಡಾಕ್ಟರ್ ಉಮಾ ದೇಶ್ಮುಖ್, ಡಾಕ್ಟರ್ ಮಕ್ಸೂದ್ ಚಂದ, ಡಾಕ್ಟರ್ ವಿ ವಿ ನಾಗರಾಜ್, ಡಾಕ್ಟರ್ ಹಣಂ ಶೆಟ್ಟಿ, ಡಾಕ್ಟರ್ ವಿಜಯಕುಮಾರ್ ಕೋಟೆ, ಡಾಕ್ಟರ್ ಭಗವಾನ್ ವಿ ಎಸ್ ನಿಂಬೂರ್, ಐಎಂಎ ಅಧ್ಯಕ್ಷ ಮದನ್ ವೈಜಿನಾಥ್, ಮಾಜಿ ಅಧ್ಯಕ್ಷ ಡಾಕ್ಟರ್ ಸಿ ಆನಂದರಾವ್, ಡಾಕ್ಟರ್ ವೈಜಿನಾಥ್ ಉಗಮೆ, ಡಾಕ್ಟರ್ ಅನಿಲ್ ತಳವಾಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸಂತ ಶ್ರೀ ಆಸಾರಾಮ್ ಬಾಪೂಜಿ ಮಾರ್ಗದರ್ಶನದಲ್ಲಿ ಸರ್ವ ಪಿತೃ ಅಮಾವಾಸ್ಯೆ ಎಂದು ದೇಶ ಹಾಗೂ ವಿದೇಶಗಳಲ್ಲಿ ಆಶ್ರಮಗಳಿಂದ ಶ್ರಾದ್ದ ಹಾಗೂ ಪಿಂಡದಾನ ಕಾರ್ಯಕ್ರಮವು ನಡೆದವು. ಬೀದರ್ನಲ್ಲಿ ಜಿಲ್ಲಾ ಯೋಗ ವೇದಾಂತ ಸೇವಾ ಸಮಿತಿಯಿಂದ ಮೈಲೂರು ರಿಂಗ್ ರೋಡ್ ಹತ್ತಿರದ ಮೌನೇಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕ ಶ್ರಾದ್ದ ಹಾಗೂ ಪಿಂಡದಾನ ಕಾರ್ಯಕ್ರಮವು ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಿಲ್ಲೆಯ ನಾನಾ ಕಡೆಯಿಂದ ಸಾಧಕರು ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಸಮಿತಿಯ ಸದಸ್ಯರಾದ ಮಹೇಶ್ ಜೋಶಿ, ಡಾಕ್ಟರ್ ಸುರೇಂದ್ರ ರೊಡ್ಡ, ಕಾರ್ತಿಕ್ ನಾಗರಾಜ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ನಿಸರ್ಗ ಹೋಮ್ ಸಹಯೋಗದಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮವು ಜಿಲ್ಲೆಯ ಹಲವು ಹಮ್ಮಿಕೊಳ್ಳಲಾಗಿದೆ ಎಂದು ತಂಡದ ಮುಖ್ಯಸ್ಥ ಮಹೇಶ್ ಕುಮಾರ್ ತಿಳಿಸಿದರು. ಶನಿವಾರ ಇಲ್ಲಿ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿ, ದಸರಾ ದರ್ಬಾರ್ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಲಾಗುತ್ತಿದೆ ಎಂದರು. ದಸರಾ ದರ್ಬಾರ್ ಕಾರ್ಯಕ್ರಮದಲ್ಲಿ ಭಕ್ತಿಗೀತೆ, ಜಾನಪದ, ತತ್ವಪದ ಮತ್ತು ದೇಶಭಕ್ತಿ ಗೀತೆಯೊಳಗೊಂಡ ಸಂಗೀತ ಕಾರ್ಯಕ್ರಮವಾಗಿರುತ್ತದೆ ಎಂದು ತಿಳಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಸಾರೆಗಮಪ ದಸರಾ ದರ್ಬಾರ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದು ಸತತ 4ನೇ ವರ್ಷದ ಆಗಿದೆ. 2018 ಆಯಿತು, 19 ಆಯಿತು, 20, 21 ಕೋವಿಡ್ನ ಸಲುವಾಗಿ ಮಾಡಲಾಗಿಲ್ಲ. ಆಮೇಲೆ 22, ಆಮೇಲೆ 2023 ಈಗ ಸೀಸನ್ 4 ಎಂದು, ದಸರಾ ದರ್ಬಾರ್ ಸೀಸನ್ 4 ಎಂದು ಅದ್ಧೂರಿಯಾಗಿ ಆಯೋಜನೆ ಮಾಡಲಾಗಿದೆ.
ವಿಶೇಷವಾಗಿ ಈ ವರ್ಷ 7 ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಕಳೆದ ವರ್ಷ ಅಷ್ಟಲಕ್ಷ್ಮಿಯರ ಒಂದು ಅವತಾರ ಹೇಗೆ ಬಂತು ಅಂತಕ್ಕಂಥ ಸೀಕ್ವೆನ್ಸ್ ಇಂಪಾರ್ಟೆನ್ಸ್ ತಗೊಂಡು ಮಾಡಲಾಗಿತ್ತು. ಈ ವರ್ಷ ವಿಶೇಷವಾಗಿ ನಮ್ಮ ಮಹಾರಾಷ್ಟ್ರದ ಖ್ಯಾತ ಸಂಗೀತ ನಿರ್ದೇಶಕರು ಜಬ್ಬಾರ್ ಮತ್ತು ಮುರ್ಷದ್ ಅವರ ನೇರವಾದ್ಯದೊಂದಿಗೆ ಕಾರ್ಯಕ್ರಮ ಜರುಗಲಿದೆ. ಅವರೊಂದಿಗೆ ನಮ್ಮ ಬೀದರ್ನ ಖ್ಯಾತಿಯ ಅಕ್ಷಯ ಡಾನ್ಸ್ ಅಕಾಡೆಮಿ ಮತ್ತು ಪೂನಾದಿಂದ ನಮ್ಮ ನೇಹಾ ಅವರ ಈರಾ ಡಾನ್ಸ್ ಅಕಾಡೆಮಿ ಅವರ ಪರವಾಗಿ ಈ ವರ್ಷ ವಿಶೇಷವಾಗಿ ನಮ್ಮ ಶಿವತಾಂಡವ ನೃತ್ಯ ಮತ್ತು ಮಹಾಕಾಲಿ ಅವತಾರ ಪಡೆದಿದ್ದೆ ಹೇಗೆ ಅಂತ ಹೇಳತಕ್ಕಂಥ ಒಂದು ಸೀಕ್ವೆನ್ಸನ್ನು ತಗೊಂಡು ಈ ವರ್ಷದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ವರ್ಷ 7 ಕಾರ್ಯಕ್ರಮಗಳು ದಿನಾಂಕ 17 ಅಕ್ಟೋಬರ್ 2023 ಆರಂಭವಾಗಲಿದೆ. 17 ರಿಂದ 23 ಅಕ್ಟೋಬರ್ವರೆಗೆ ನಡೆಯಲಿವೆ 7 ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳ ವಿವರ 17ನೇ ಅಕ್ಟೋಬರ್ 2023 ಭಾಲ್ಕಿ ತಾಲೂಕಿನ ಜೈ ಭವಾನಿ ಗೆಳೆಯರ ಬಳಗ ಅಂಚೆ ಕಚೇರಿ ಹಿಂಭಾಗ ಗರ್ಜ್ನಲ್ಲಿ ನಡೆಯಲಿದೆ. 18ನೇ ಅಕ್ಟೋಬರ್ 2023 ಶ್ರೀ ವೈಷ್ಣೋದೇವಿ ಮಹಾಶಕ್ತಿಪೀಠ ತೋಟ ಕೆ ಗ್ರಾಮದಲ್ಲಿ ನಡೆಯಲಿದೆ. 19 ಅಕ್ಟೋಬರ್ 2023 ಜೈ ಭವಾನಿ ಮಾತಾ ಮಂದಿರ ವಾಲ್ಮೀಕಿ ವೃತ್ತ ಬಸವ ಕಲ್ಯಾಣ್ನಲ್ಲಿ ನಡೆಯಲಿದೆ. ಅದೇ ರೀತಿ ದಿನಾಂಕ 20 ಅಕ್ಟೋಬರ್ 2023 ಜೈ ಭವಾನಿ ಮಾತಾ 21 ಅಕ್ಟೋಬರ್ 2023 ಶಿವಾಜಿನಗರ ಗೆಳೆಯರ ಬಳಗ ಶಿವಾಜಿನಗರ ಗುಂಪ ಬೀದರ್ನಲ್ಲಿ ನಡೆಯಲಿದೆ. ಆಮೇಲೆ 22 ಅಕ್ಟೋಬರ್ 2023 ಜೈ ಭವಾನಿ ಮಾತಾ ಮಂದಿರ ಮಂಗಲ್ಪೇಟ್ ಬೀದರ್ನಲ್ಲಿ ನಡೆಯಲಿದೆ. ಆಮೇಲೆ 23 ಅಕ್ಟೋಬರ್ 2023 ಸಂಜೆ 6 ಗಂಟೆಯಿಂದ ರಾಮಲೀಲಾ ಉತ್ಸವ ಸಮಿತಿ ಸಾಯಿ ಸ್ಕೂಲ್ ಗ್ರೌಂಡ್ ನೆಹರು ಸ್ಟೇಡಿಯಂ ಹತ್ರ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಸುಮಾರು 35ರಿಂದ 40 ಕಲಾವಿದರು ಭಾಗವಹಿಸಲಿದ್ದಾರೆ. ಬೀದರ್ ಜಿಲ್ಲೆ ಅವು ಮುಂಬೈ, ಪುನಾ ಮತ್ತು ಸೋಲಾಪುರ್ ಹೀಗೆ ಈ 4 ಜಿಲ್ಲೆಗಳಿಂದ ಅದ್ದೂರಿಯಾದ ಹಾಗೂ ಹೆಸರಾಂತ ಕಲಾವಿದರಿಂದ ಕಾರ್ಯಕ್ರಮ ನೆರವೇರಲಿದೆ. ಈ ಮಾತಾ ಕಾ ದರ್ಬಾರ್ ಎನ್ನುವ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಪ್ರಸಿದ್ಧ ಗಾಯಕರಾದ ಶ್ರೀ ಧುಂಡಿರಾಮ್ ದುರ್ವೆ, ಬಲರಾಮ್ ಪಂಚಾಳ್, ಜೆಸ್ಸಿ ಸೋನ್ವಾನಿ ಅವರು, ಶ್ರೀಮತಿ ಗುರು ಪ್ರಿಯಾದೇವ್ ಅವರು, ಆಮೇಲೆ ನೇರವಾದ್ಯ ಸಂಗೀತ ಶ್ರೀ ಜಬ್ಬಾರ್ ಮತ್ತು ಧನಂಜಯ ಅವರ ಪರವಾಗಿ ನಡೆಯಲಿದೆ. ಅದೇ ರೀತಿ ನೃತ್ಯೋತ್ಸವ ಕಾರ್ಯಕ್ರಮ ಶ್ರೀ ಅಕ್ಷಯ್ ಮತ್ತು ನೇಹಾ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳು ಸರಿಯಾಗಿ ಸಂಜೆ 6 ಗಂಟೆಯಿಂದ 10:30 ನಡೆಯಲಿವೆ. ಈ ಎಲ್ಲ ಕಾರ್ಯಕ್ರಮಗಳು ಬೀದರ್ನ ಸಮಸ್ತ ಭಕ್ತಾದಿಗಳು ಬಂದು ಅದ್ಭುತವಾದ ಈ ಕಾರ್ಯಕ್ರಮ ಆಲಿಸಿ ದೇವಿ ದರ್ಶನ ಪಡೆದು ಪುನೀತರಾಗಬೇಕಾಗಿ ಎಲ್ಲ ಬೀದರ್ನ ಮಹಾಜನತೆಗಳು. नमस्कार, मैं नेहा कामले, मैं बुने की हूँ और बिदर में काफ़ी टाइम से हम लोग इवेंट कर रहे हैं और हमारी टीम है ईरा डांस स्टूडियो प्लस अक्षय डांस स्टूडियो. हम लोग कोलैबोरेट करके एक हमारा एक स्ट्रॉन्ग टीम बनाई है हमने. तो हम ऐसे बहुत सारे इवेंट्स करते हैं, गणेश उत्सव हो या कोई भी रीजनल फोक उत्सव हो या फिर कोई भी अवार्ड शोज हो, ऐसे बहुत सारे इवेंट्स किए हैं हम लोगों ने. बिदर उत्सव, ये सारे बड़े बड़े जो भी बिदर में इवेंट होते हैं हमने मुंबई, पुणे, बैंगलोर सब जगह इवेंट किया. लेकिन बिदर में जितना मज़ा आता है, बिदर की जो पब्लिक है वो बहुत ही अमेजिंग है, इसलिए हम बार बार यहीं पर इवेंट करते हैं. और हम थैंक यू करना चाहेंगे सारेगामापा इवेंट्स को, क्योंकि उन्होंने हमें ये अपॉर्चुनिटी दी कि हम कंटिन्यूसली 7 डेज इवेंट करने वाले हैं आप लोगों के लिए. इधे बिदर नाम इधे बारी ना दसरा दरबार मैसूर जो हमको ಏಳು ದಿನಗಳ ಕಾಲ ಪ್ರೋಗ್ರಾಮ್ ನಡೆಯಲಿದೆ. ಎಲ್ಲೆಲ್ಲಿದೆ ಅದು ವೆನ್ಯೂ ಇದರಲ್ಲಿದೆ, ನಿಮ್ಮ ಇದೇನು ಕಾಂಪ್ಲೇಂಟ್ ಇದೆಲ್ಲ ಇದರಲ್ಲಿದೆ. ಸೊ ಇದಕ್ಕಿಂತ ಮೊದಲು ನಾವು ಬೀದರ್ ಉತ್ಸವ ಮತ್ತು ಏಕತಾ ಉತ್ಸವ ರೀಸೆಂಟ್ಲಿಯಾಗಿ ನಾವು ನೋಡಿರ್ಬೋದು ಗಣೇಶ ಉತ್ಸವದಲ್ಲಿ, ಅಲ್ಲಿ ಕೂಡ ನಾವು ಡ್ಯಾನ್ಸ್ ಮಾಡಿದ್ದೇವೆ. ಬನ್ನಿ ಎಲ್ಲರೂ, ಮಜಾ ಮಾಡೋಣ. ಧನ್ಯವಾದ. ಮಾಜಿ ಸಚಿವ ಹಾಗೂ ಶಾಸಕ ಪ್ರಭು ಬಿ ಚೌಹಾಣ್ ಅವರು ಶುಕ್ರವಾರ ಔರಾದ್ವಿ ಪಟ್ಟಣದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಹಾಗೂ ಉಪನೋಂದಣಾಧಿಕಾರಿ ಕಚೇರಿಗೆ ದಿಢೀರ್ ಭೇಟಿ ನೀಡಿ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ಎಡಿಎಲ್ಆರ್ ಕಚೇರಿಗೆ ಭೇಟಿ ನೀಡಿದ ವೇಳೆ ಬೆಳಗ್ಗೆ 11 ಗಂಟೆಯಾದರೂ ಅಧಿಕಾರಿ ಕಚೇರಿಗೆ ಬಾರದೇ ಇರುವುದಕ್ಕೆ ಕೆಂಡಾಮಂಡಲರಾದರು. ಕಚೇರಿಯಲ್ಲಿ ಯಾವುದೇ ಕೆಲಸಗಳಾಗುತ್ತಿಲ್ಲವೆಂದು ದೂರುಗಳು ಬರುತ್ತಿವೆ. ಅರ್ಜಿ ಸಲ್ಲಿಸಿ 1.5 ವರ್ಷವಾದರೂ ಕೆಲಸವಾಗುತ್ತಿಲ್ಲವೆಂದು ರೈತರು ನನ್ನ ಬಳಿಗೆ ಬರುತ್ತಿದ್ದಾರೆ. ಇದೇ ಮುಂದುವರೆದರೆ ಸಹಿಸುವುದಿಲ್ಲ ಎಂದು ಎಚ್ಚರಿಸಿದರು. ಅಧಿಕಾರಿಯು ಟೇಬಲ್ ಮೇಲೆ ಪೆರಿಸಿಟ್ಟಿದ್ದ ಕೆಲಸ ಬಾಕಿ ಉಳಿದ ಕಡತಗಳನ್ನು ನೋಡಿ ದಂಗಾದ ಶಾಸಕರು, ಕೆಲಸಗಳನ್ನು ಏಕೆ ಬಾಕಿ ಉಳಿಸಿಕೊಂಡಿದ್ದೀರಿ? ಸರ್ವೇಯರ್ಗಳ ಕುರಿತು ದೂರುಗಳು ಮಹಾಪುರವೇ ಹರಿಯುತ್ತು ಬರುತ್ತಿದೆ. ಹಣ ಖರ್ಚು ಮಾಡದೆ ಕೆಲಸ ಮಾಡುವುದಿಲ್ಲವೆಂದು ರೈತರು ದೂರುತ್ತಿದ್ದಾರೆ. ಇದಕ್ಕೆಲ್ಲ ಔರಾದ್ನಲ್ಲಿ ಆಸ್ಪದ ಕೊಡಬಾರದು ಎಂದು ತಹಸೀಲ್ದಾರರಿಗೆ ತಿಳಿಸಿದರು. ಎಡಿಎಲ್ಆರ್ ಕುರಿತು ನಿರಂತರ ದೂರುಗಳು ಬರುತ್ತಿರುವ ಹಿನ್ನೆಲೆಯಲ್ಲಿ ನಾನು ಖುದ್ದಾಗಿ ಭೇಟಿ ನೀಡಿದ್ದೇನೆ. ಅಧಿಕಾರಿ ಮತ್ತು ಸಿಬ್ಬಂದಿ ಸಮಯಕ್ಕೆ ಕಚೇರಿಗೆ ಬರುವುದಿಲ್ಲವೆಂದು ಗೊತ್ತಾಗಿದೆ.
ಇದಕ್ಕೆ ಕಡಿವಾಣ ಬೀಳಬೇಕು. ಕಾರ್ಯಾಲಯದಲ್ಲಿ ದಲ್ಲಾಳಿಗಳಿಗೆ ಆಸ್ಪದ ಕೊಡಬಾರದು. ತಾಲೂಕಿನ ಮುಖ್ಯಸ್ಥರಾಗಿರುವ ತಹಸೀಲ್ದಾರರು ಇಂಥವುಗಳಿಗೆ ಕೂಡಲೇ ಕಡಿವಾಣ ಹಾಕಬೇಕು. ಸಾರ್ವಜನಿಕರನ್ನು ವಿನಾಕಾರಣ ಕಚೇರಿಗಳಿಗೆ ಅಲೆದಾಡಿಸುವುದನ್ನು ತಪ್ಪಿಸಬೇಕು. ಜನತೆಗೆ ಸಮಸ್ಯೆಯಾದರೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಎಂದು ಎಚ್ಚರಿಸಿದರು. ಔರಾದ್ಬಿ ತಾಲೂಕಿನ ಉಪನೋಂದಣಾಧಿಕಾರಿಯ ಕಚೇರಿಗೆ ಭೇಟಿ ನೀಡಿದ ಶಾಸಕರು ಅಲ್ಲಿನ ಕಾರ್ಯವೈಖರಿಯ ಬಗ್ಗೆ ಪರಿಶೀಲಿಸಿದರು. ನೋಂದಣಿಗೆ ಪ್ರತಿದಿನ ಎಷ್ಟು ಅರ್ಜಿಗಳು ಬರುತ್ತಿವೆ, ಎಷ್ಟು ಅರ್ಜಿಗಳನ್ನು ವಿಲೇವಾರಿ ಮಾಡುತ್ತೀರಿ ಎನ್ನುವ ಬಗ್ಗೆ ಮಾಹಿತಿ ಪಡೆದರು. ಭ್ರಷ್ಟಾಚಾರ ಹೆಚ್ಚಾಗಿದೆ ಎಂದು ಸಾರ್ವಜನಿಕರೊಬ್ಬರು ಶಾಸಕರ ಗಮನಕ್ಕೆ ತಂದಾಗ ಅಧಿಕಾರಿಯ ಮೇಲೆ ಸಿಟ್ಟಾದರು. ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸಬೇಕು, ಜನತೆಗೆ ಯಾವುದೇ ರೀತಿಯ ಸಮಸ್ಯೆಗಳಾಗದಂತೆ ನೋಡಿಕೊಳ್ಳಬೇಕು, ಇಲಾಖೆಯ ಕುರಿತು ಯಾವುದೇ ರೀತಿಯ ದೂರುಗಳು ಬಾರದ ರೀತಿಯಲ್ಲಿ ಕೆಲಸ ಮಾಡಬೇಕೆಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮಲ್ಶೆಟ್ಟಿ ಚದರೆ ಹಾಗೂ ಇತರರು ಉಪಸ್ಥಿತರಿದ್ದರು. ಅವ್ರಿಗೆ ಕೇಳ್ಬೇಕನ್ನ ಯಾಕೆ ಫೈಲ್ ಅವ್ರ ಪೇಪರ್ ಹಿಂದೆ ಇದೆ, ಎಲ್ಲಿ ಫೈಲ್ ಇದೆ ಅವ್ರು ಕೇಳಬನ, ಯಾಕೆ ಪೆಂಡಿಂಗ್ ಇದೆ, ಅವ್ರ ಕೆಲಸ ಇದೆ ಇಲ್ಲ, ಯಾರು ಕೇಳಬೇಕು, ಜನರಿಗೆ ಯಾಕೆ ಮೋಸ, ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಎಷ್ಟು ಜನ ಫೋನ್ ಮಾಡ್ತಾ ಇದಾರೆ ನಮ್ದೆ. ನಾನು ಹೇಳ್ತಾ ಇದ್ದೀನಿ, ತಮ್ದು ತಲುಗ ಬಗ್ಗೆ ಏನು ಸಿಟ್ಟು ಇದೆ, ಅದನ್ನು ದುಶ್ಮನಿ ಇದೆ, ತಾವು ನಿಮ್ಮ ತಾವು ಒಂದು ಹೇಳ್ತಾ ಇದ್ದೀನಿ, ತಾವು ಚೇಂಜ್ ಆಗಿ ಮಾಡ್ತಾ ಇಲ್ಲ, ಎಲೆಕ್ಷನ್ ಮುಂಚೆ ಹೇಳಿದ್ದೀನಿ, ತಾವು ಬಂದು ಬಂದಿರಿ ಬಿ ಹೇಳ್ತೀನಿ, ನಮ್ದು ಭಾಳ ಕಂಪ್ಲೀಟ್ ಅವ, ತಾವ್ ಹಿಂಗೆ ಜನರ ಮುಂದೋಡ್ರಿ, ಚೌಂಡಿಮ್ಮ ಕಡೆಯಿಂದ 3 ತಿಂಗಳು ಅವ್ರು ಇಲ್ಲಿ ಬರಬೇಕು, ವಾಪಸ್ ಹೋಗ್ಬೇಕು, ಕಮಾನಂದ್ರಂ ಬರಬೇಕು ವಾಪಸ್ ಹೋಗ್ಬೇಕು, ಚಿಂತಾಗಿ ಬರಬೇಕು ವಾಪಸ್ ಹೋಗ್ಬೇಕು, ಎಷ್ಟು ಎಷ್ಟು ಪೆಂಡಿಂಗ್ ತಗೊಂಡು ಆರಾಮ್ಸಿ ಇಲ್ಲಿ ಆಫೀಸ್ ಹತ್ತಕ್ಕಿದ್ದೆ ಗ್ಯಾರಂಟಿ ಬರ್ತೀರಿ, ಆರಾಮ್ಸಿ ಏನ್ ಮಾಡ್ತಾ ಇದ್ರೆ ಮುಂದೆ ಎಲ್ಲ ಫೈಲ್ ಇರ್ತೀರಿ ಹೆಂಗ್ರಿ, ಈ ಉಲ್ಟಾ ತಂದೆ ಕೆಲಸ ನಾಶ ಯಾರಿಗೆ ಮಾಡಲ್ಲ, ನಾನು ತಾಯಿ ಮಾಡ ತಂದೆ ಮಾಡಲ್ಲ. ಈಗ ಸರ್ 8 ಮಂದಿಂದ ಯಾವ್ದು ಸೋಲಾರ್ ಡಾಕ್ಯುಮೆಂಟ್ ಆಗಿಲ್ಲ ಸರ್, ಬೇಕಾದ್ರೆ ಚೆಕ್ ಮಾಡ್ಕೊಂಡು. ಆಮೇಲೆ ಎಷ್ಟು ಅಪ್ಲಿಕೇಶನ್ ಬಂದಿದೆ, ಎಷ್ಟು ಮಾಡ್ತಾ ಇದ್ದೀನಿ, ಈಗ ರೆಸ್ಟ್ ಕೂಡ ಜಲ್ದಿ ಮಾಡ್ತಾ ಇಲ್ಲ, ಎಲ್ಲಿ ಬ್ರೋಕರ್ ಜಾಸ್ತಿ ಬರ್ತಾ ಇದೆ ತಮ್ಮ ಕಡೆ, ಪೂರ್ತಿ ಬ್ರೋಕರ್ ಬ್ರೋಕರ್ ಆಗಿ ಮಾಡ್ತಾ ಇದ್ದೀನಿ ಸರ್, ಬ್ರೋಕರ್ಗೆ ನಾವು ಬರ್ಕೊಡ್ತಾ ಇಲ್ಲ, ನೀವು ಚೆಕ್ ಮಾಡ್ಕೊಡ್ರಿ, ಡೀಡ್ ರೈಟರ್ ಡಾಕ್ಯುಮೆಂಟ್ ಇದೆ ನೋಡ್ಕೊಡ್ರಿ, ಡ್ರಾಫ್ಟ್ ಸರ್, ತೆಲಂಗಾಣದಿಂದ ವಕೀಲ ಹೊಂಟ ಸರ್, ತೆಲಂಗಾಣದಿಂದ ಲಾಯರ್ ಹೊಂಟ ಬ್ರೋಕರ್ ಆಗಿಲ್ಲ ತೆಲಂಗಾಣದಿಂದ, ಪೂರ ನಮ್ ಇಲ್ಲಿ ಅವರ ತಾಲೂಕ ಮಾಹಿತಿ ತೆಲಂಗಾಣ ನಡ ಸರ್, ತೆಲಂಗಾಣ ಲಾಯರ್ ಸರಿ ಕಾಂಟ್ಯಾಕ್ಟ್ ಆಗಿ ಪೂರ ತೆಲಂಗಾಣ ತೆಲಂಗಾಣ ಲಾಯರ್ ಕಂಪ್ಲೇಂಟ್ ಅವ್ರು ಹೇಳಿ ಇಲ್ಲ ಕೆಲಸ ಮಾಡ್ತಾ ಇಲ್ಲ, ಎಲ್ಲರೂ ವಾಪಸ್ ಬರ್ತಾ ಇದಾರ, ಎಲ್ಲ ಕೆಲಸ ಆಗ್ತಾ ಇಲ್ಲ ನೋಡ್ರಿ, 10 ಮಂದಿ ಆಫೀಸ್ ಅವ 12 ಲೇಟ್ ಬರ್ತಾ ಇದ್ರು, ಏನ್ ಕಾರಣ ತಹಸೀಲ್ದಾರ್ ಹೇಳ್ರಿ, ಸುಟ್ಟಿ ತಗೊಂಡು ಹೋಗ್ರಿ, ಹಿಂಗ ಹಾಕಿ ಬರ್ತೀನಿ, ಅಬ್ಸೆಂಟ್ ಮಾಡ್ರಿ ಇವತ್ತು, ಇವತ್ತು ಅಬ್ಸೆಂಟ್ ಮಾಡ್ರಿ, ಯಾಕಂದ್ರೆ ನಾನು ಅಷ್ಟು ನಮ್ದು ಲೇಟ್ ಆಯ್ತು, ನಾನು 10 ಗಂಟೆಗೆ ಬರ್ಬೋದು, ತಿರುಗಿದ ಬಂದಿಲ್ಲ, ನಮ್ಮ ಅಪ್ಲಿಕೇಶನ್ ಎಷ್ಟು ಆಗಿದೆ ಚೆಕ್ ಮಾಡಪ್ಪ ಫಿಂಡೋ. ಅಕ್ಷಯ ಪ್ರಕಾಶನ ಹಾಗೂ ಕರ್ನಾಟಕ ಲೇಖಕಿಯರ ಸಂಘದ ವತಿಯಿಂದ ಶ್ರೀಮತಿ ಬುದ್ಧಾದೇವಿ ಅಶೋಕ್ ಸಂಗಮ್ ಅವರು ಬರೆದಿರುವ ಶಿಕ್ಷಣವೇ ಜೀವನದ ಪುಸ್ತಕವನ್ನು ಖ್ಯಾತ ಸಾಹಿತಿ ಡಾಕ್ಟರ್ ಎಂಜಿ ದೇಶಪಾಂಡೆ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ ಶೆಟ್ಟಿ ಮಾತನಾಡಿ, ನಮ್ಮ ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಸಾಹಿತ್ಯವಾಗಿದೆ, ಅದನ್ನು ಕೃತಿಗಳ ರಚನೆ ಮೂಲಕ ಉಳಿಸಿ ಬೆಳೆಸುವ ಕಾರ್ಯ ಮಾಡಬೇಕಾಗಿದೆ. ಕನ್ನಡ ಎಂಬುದು ಕೇವಲ ಒಂದು ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿಯಾಗಿದೆ. ಈ ನಿಟ್ಟಿನಲ್ಲಿ 10 ಹಲವು ವಿಷಯಗಳ ಒಳಗೊಂಡ ಶಿಕ್ಷಣವೇ ಜೀವನ ಕವನ ಸಂಕಲನದ ಬುದ್ಧಾದೇವಿಯವರು ರಚನೆ ಮಾಡಿರುವುದು ಶ್ಲಾಘನೀಯ. ಅವರ ಸಾಹಿತ್ಯದ ಪಯಣ ನಿರಂತರವಾಗಿ ಇದೇ ರೀತಿ ಸಾಗಲಿ ಎಂದು ತಿಳಿಸಿದರು. ಇಂದು ಕೆಲವರು ಬರೆದ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಿಷ್ಟು ಕವನಗಳನ್ನು ಬರೆದು ಸಾಹಿತಿ ಎಂದು ಹೇಳಿಕೊಳ್ಳುತ್ತಿದ್ದಾರೆ, ಇದು ನಿಲ್ಲಬೇಕೆಂದು ಜನಶೆಟ್ಟಿ ತಿಳಿಸಿದರು. ಕೃತಿ ರಚನೆಗಾರರಾದ ಶ್ರೀಮತಿ ಬುದ್ಧಾದೇವಿಯವರು ಮಾತನಾಡಿ, ನನಗೆ ನಮ್ಮ ಪತಿ ಅಶೋಕ್ ಸಂಗಮ್ ಸೇರಿದಂತೆ ಕುಟುಂಬಸ್ಥರು ಹಾಗೂ ನಮ್ಮ ತಂದೆಯವರ ಪ್ರೇರಣಾ ಮೂಲ ಕಾರಣವಾಗಿದೆ. ಹೀಗಾಗಿ ಹಲವು ವಿಷಯಗಳು ಶಿಕ್ಷಣ, ಸಂಸ್ಕಾರ, ಮಕ್ಕಳ ಜೀವನ, ಪ್ರೀತಿ, ಪ್ರೇಮ, ಸಂಬಂಧಗಳ ಬೆಲೆ ಕುರಿತು ಈ ಕವನ ಸಂಕಲನದಲ್ಲಿ ಹಿಡಿದಿಡುವ ಪ್ರಯತ್ನ ಮಾಡಿರುವೆ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಪೂಜ್ಯ ಭಂತೆ ಜ್ಞಾನಸಾಗರ್ ಥೇರೋ, ರಾಜ್ ಪೂಜ್ಯ ಭಂತೆ ಸಂಘರ್ಕಿ ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳೆ, ಎಂಎಸ್ ಮನೋಹರ್, ಪಾಂಡುರಂಗ್ ವೆಲ್ದಾರ್, ಅಶೋಕ್ ಸಂಗಮ್, ಭಾರತಿ ವಸ್ತ್ರದ್, ಪಾರ್ವತಿ ಸೋನಾರೆ, ಶ್ರೇಯ ಮಹೇಂದ್ರಕರ್, ಡಾಕ್ಟರ್ ಜಗನ್ನಾಥ್ ಮುತ್ತಂಗಿ, ಜಯದೇವಿ ಯದಲಾಪುರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪುಸ್ತಕ ಬಿಡುಗಡೆಯನ್ನು ಮಾಡಲು ಡಾಕ್ಟರ್ ಎಂಜಿ ದೇಶಪಾಂಡೆ ಹಿರಿಯ ಸಾಹಿತಿಗಳು ಕೇಳಿದರು ಆಲೋಚಿಸಿದ್ದಾರೆ.
ಕಲಿಕೆ ಅಂತ ತಿಳ್ಕೊತೀನಿ. ಈ ಜಾಗತೀಕರಣ ಒಂದು ಕರೆಳಿಯಲ್ಲಿ ಭಾಷೆ ಸಾಹಿತ್ಯ ಸಂಸ್ಕೃತಿ ನಲುಗುತ್ತಿರುವ ಒಂದು ಸಂದರ್ಭದಲ್ಲಿ ಈ ಭಾಷೆಯನ್ನು ನಾವು ಯಾಕೆ ಉಳಿಸಬೇಕಾಗಿತ್ತು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಒಂದ್ ಕಡೆ ಕೈಗಾರೀಕರಣವನ್ನು ನೋಡ್ತಿದ್ವಿ, ಒಂದ್ ಕಡೆ ಜಾಗತೀಕರಣವನ್ನ ನೋಡ್ತಾ ಇದ್ದೀವಿ. ಈ ಎಲ್ಲ ಕಡೆಗಳ ಮಧ್ಯೆ ಇವತ್ತಿಗೂ ಈ ಕನ್ನಡೀಕರಣ ಅನ್ನೋದು ಇತ್ತೀಚೆಗೆ ನಮಗೆ ಸ್ವಲ್ಪ ಹೆಚ್ಚಾಗಿ ಕಾಣ್ತಾ ಇಲ್ಲ. ಹೀಗಾಗಿ ಈ ಕನ್ನಡ ಭಾಷೆಯನ್ನ ಬೇರೆ ಹಲವು ರೀತಿಗಳಲ್ಲಿ ಇದನ್ನ ಜೀವಂತಗೊಳಿಸುವ ಕೆಲಸಕ್ಕೆ ನಾವೆಲ್ಲ ಸಹ ಮುಂದಾಗಬೇಕಾಗಿದೆ. ಉದಾಹರಣೆಗಾಗಿ ಈ ವಚನ ಸಾಹಿತ್ಯವನ್ನ ಅಂದ್ರೆ ಕನ್ನಡ ಭಾಷೆಯನ್ನ ದೇವ ಭಾಷೆಯನ್ನು ಬಳಸುವಂತ ಅವರ ಕಡೆ ಶರಣರು ಈ ಭಾಷೆಯನ್ನ ಶ್ರೀಮಂತಗೊಳಿಸಿದ್ರೆ ನಮ್ಮ ದಾಸರು ಕೀರ್ತನೆಯ ಮೂಲಕ ಕನ್ನಡ ಭಾಷೆಯನ್ನ ಮತ್ತೆ ಅತ್ಯಂತ ಶ್ರೀಮಂತವನ್ನ ಗೊಳಿಸಿದ್ರು. ಅದ್ರ ಜೊತೆ ಜೊತೆಗೆ ನಮ್ಮ ಅನೇಕ ಜನಪದ ಕಲಾವಿದರು ಹಾಡುಗಳನ್ನ ಹಾಡೋದ್ರ ಮೂಲಕ ಈ ಭಾಷೆಯನ್ನ ಶ್ರೀಮಂತಗೊಳಿಸಿದ್ ನಾವು ನೋಡ್ತೀವಿ. ಅದ್ರ ಜೊತೆ ನಮ್ಮ ಅನೇಕ ಕವಿಗಳು ಆ ಕವನವನ್ನ ವಾಚನಗಳನ್ನ ಮಾಡೋದ್ರ ಮೂಲಕ ಕನ್ನಡ ಭಾಷೆ ಶ್ರೀಮಂತಿಕೆಯನ್ನ ಹೆಚ್ಚಿಗೆ ಮಾಡಿರೋದನ್ನ ನಾವೆಲ್ಲ ನೋಡ್ತೀವಿ. ಇವೆಲ್ಲದರ ಮಧ್ಯೆ ಕನ್ನಡ ಭಾಷೆಯನ್ನ ಶ್ರೀಮಂತಿಕೆಗೊಳಿಸುವಂತ ಕೆಲಸಕ್ಕೆ ನಾವೆಲ್ಲ ಮುಂದಾಗಬೇಕಾಗಿದೆ. ಕವನ ಸಂಕಲನ ಪುಸ್ತಕದಲ್ಲಿ ಎಲ್ಲಾ ರೀತಿಯ ಕವನಗಳನ್ನು ಸಿಗ್ತವೆ. ಗಂಡ ಹೆಂಡತಿ ಹೇಗಿರಬೇಕು, ಮಕ್ಕಳ ಜೊತೆಗೆ ಹೇಗಿರಬೇಕು, ಗುರುಗಳ ಜೊತೆಗೆ ಹೇಗಿರಬೇಕು, ಸಮಾಜದ ಜೊತೆಗೆ ಹೇಗಿರಬೇಕು, ಕಷ್ಟಗಳ ಮೇಲೆ ಕಷ್ಟ ಬಂದಾಗ ಅದನ್ನು ಸಮತೋಲಿತವಾಗಿ ಹೇಗೆ ನಾವು ಬ್ಯಾಲೆನ್ಸ್ ಮಾಡಿ ಸಾಗಬೇಕು. ನಾವು ಏನಾದರೂ ಪ್ರಪಂಚಕ್ಕೆ ಎಲ್ಲರೂ ಬರ್ತೀವಿ, ಆದರೆ ಏನೋ ಮನುಷ್ಯರು ಪ್ರತಿಯೊಬ್ಬರು ಜೀವನ ಸಾಗಿಸ್ತೀವಿ, ಆದರೆ ಪ್ರತಿಯೊಬ್ಬರು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂತಹ ಆಶಯ ಭಾವನೆ ಇರೋ ಒಂದು ಕಾರಣಕ್ಕಾಗಿ ನಾನು ಮೌಲ್ಯಯುತವಾಗಿರುವಂತಹ ಕವನಗಳನ್ನೇ ಬರೆದಿದ್ದೀನಿ. ವಿಶೇಷವಾಗಿ ಮೂರು ಕವನಗಳು ಬಹಳಷ್ಟು ಅದ್ಭುತವಾಗಿ ಬರೆದಿದ್ದೀನಿ ಅಂತೀನಿ. ಮೊದಲನೇದು ಬುದ್ಧ ಅವರ ಕುರಿತು, ಎರಡನೇದು ಬಸವಣ್ಣ ಅವರ ಕುರಿತು, ಮೂರನೇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು. ಈ ಮೂರರ ಒಂದು ನನ್ನ ಗುರುಗಳು ಅಂತಲೇ ಹೇಳ್ಬೋದು. ಮೊದಲು ನನ್ನ ಹಿರಿಯ ಬುದ್ಧ ಅಂಬೇಡ್ಕರ್ ಅಂತ ಹೇಳಿದ್ದೀನಿ. ನಮ್ಮ ತಂದೆಯವರು ಬಸವಣ್ಣವರು ಕೂಡ ಸಮಾಜಕ್ಕಾಗಿ ಭಾಳಷ್ಟು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ದು 12ನೇ ಶತಮಾನದಲ್ಲಿ ನೋಡ್ತೀವಿ. 2667 ವರ್ಷಗಳ ಹಿಂದೆ ತಥಾಗತ ಭಗವಾನ್ ಗೌತಮ ಬುದ್ಧ ಅವರೇ ಮಹಿಳೆಯರಿಗೆ ಬಿಕ್ಕು ಸಂಘಕ್ಕೆ ಸೇರಿಸ್ಕೊಂಡು ಮೌಲ್ಯಯುತವಾಗಿರುವಂತಹ ಶಿಕ್ಷಣವನ್ನು ಕೊಟ್ಟಿದ್ದರು. ಉದಾಹರಣೆಗೆ ಹೇಳಬೇಕಾದ್ರೆ ಸಾಸಿವೆ ಕಾಳಿನ ಕೀಸಾ ಗೌತಮಿಯವರಿಗೆ ಈ ಒಂದು ಕತೆ ಹೇಳಿ ಮನಸ್ಸನ್ನು ಪರಿವರ್ತನೆ ಮಾಡುವಂತಹ ಶಿಕ್ಷಣವನ್ನು ಆಗೇ ಕೊಟ್ಟಿದ್ದರು. ಆ ಒಂದು ಕವನಗಳು ನನ್ನ ಪುಸ್ತಕದಲ್ಲಿದೆ. ಅದು ನನ್ನ ಜೀವನಕ್ಕೆ ಬಹಳಷ್ಟು ಪ್ರಭಾವವಾಗಿರುವಂಥ